ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಯಾರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇವಾಗಲೇ 8 ಗಂಟೆ ಆಗಿದೆ. ತಿಂಡಿಗೆ ರೆಡಿ ಮಾಡ್ತಾ ಇದ್ದೀನಿ. ತಿಂಡಿ ಬಂದು ಅನ್ನ ಕಾಯಿಸಕ್ಕೆ ಇಟ್ಟಿದ್ದೀನಿ. ಒಂದ್ ಸೈಡಲ್ಲಿ ಅನ್ನ. ಇವತ್ತು ಏನೋ ಇಡ್ಲಿ ಮತ್ತೆ ಚಿತ್ರಾನ್ನ, ಎರಡು ಬಾಕ್ಸಿಗೆ ಚಿತ್ರಾನ್ನ, ತಿನ್ನೋದಕ್ಕೆ ಇಡ್ಲಿ. ನೆನೆ ದೋಸೆ ಮಾಡಿದ್ನಲ್ಲ, ಹಾಗಾಗಿ ಇಟ್ಟಿದ್ದರಿಂದ ಇಡ್ಲಿ ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ಇಡ್ಲಿಗೆ ಚಟ್ನಿ ಹಾಕ್ತೇನೆ. ಅದು ಕೂಡ ಕಾಳ್ತಾ ಇದೆ. ಬನ್ನಿ ಹೇಗೆ ಮಾಡ್ತೀನಿ, ಏನು ಇವತ್ತಿನ ದಿನ ಹೇಗೆ ನಡೀತೆ ಅಂತ ನೋಡೋಣ. ಹಾಗೆ ಫ್ರಿಡ್ಜ್ ಸ್ವಲ್ಪ ಕ್ಲೀನ್ ಮಾಡಬೇಕು, ಅದನ್ನು ಕೂಡ ನೋಡ್ಕೊಳ್ಳೋಣ. ಹಾಯ್ ಹಾಯ್ ಮಾಡು. ಏನು ಏನ್ ಮಾಡ್ತೀಯ ಚಿನ್ನಿ ಇವತ್ತು? ಚೀಸ್ ಮಾಡ್ತೀಯಾ? ಫ್ರಿಡ್ಜ್ ಕ್ಲೀನ್ ಮಾಡ್ತೀಯಾ? ಫ್ರಿಡ್ಜ್ ಕ್ಲೀನ್ ಮಾಡ್ತಾಳೆ. ಡ್ಯಾನ್ಸ್ ಮಾಡ್ತೀಯಾ? ಫ್ರಿಡ್ಜ್ ಹತ್ರ ಹೋಗು. ಹೇಗೋ ಫ್ರಿಡ್ಜ್ ಕ್ಲೀನ್ ಮಾಡ್ಬೇಕಲ್ಲ ನೀನು ನಿಮ್ಮಪ್ಪ. ಅವ್ನ್ ಬಿಟ್ಟಿತ್ತು ನೋಡಿ. ಇವಾಗ ಸ್ವಲ್ಪ ಫ್ರಿಡ್ಜ್ ಕ್ಲೀನ್ ಮಾಡ್ಬೇಕಿತ್ತು, ಮಾಡ್ತಾ ಇದ್ದಾರೆ ಇಬ್ರು ಸೇರ್ಕೊಂಡು. ಬಾ ಚಿನ್ನ. ಇವಾಗ ನಾನು ಇಡ್ಲಿ ಕೂಡ ಇಟ್ಬಿಡ್ತೀನಿ. ಇಡ್ಲಿಗೆ ಮತ್ತೆ ಚಟ್ನಿ, ಅನ್ನ ಆಯ್ತು. ಇವಾಗ ಬೇಗ ಬೇಗ ಪಟ್ಟಂತ ಮಾಡ್ಬಿಡೋಣ. ಅದೇ 8 ಗಂಟೆ ಆಗೈತೆ. ಫ್ರಿಜ್ಜಲ್ಲೆಲ್ಲ ಇದಕ್ಕೆ ಎತ್ತಿರ್ತೀನಿ. ಇವಾಗ ಎಲ್ಲ ಕ್ಲೀನ್ ಆಗಿ ಹೊಸ ಇನ್ನೊಂದ್ಸಲ ಇಡೋಣ ಅಂತ ಹೇಳಿ ಅಷ್ಟೇನೆ. ನೋಡಿದ್ರಲ್ಲ, ಇವಾಗೆಲ್ಲ ಎತ್ತಿಡ್ತವ್ರೆ. ಇಲ್ಲಿಟ್ರೆ ಎಲ್ಲ ಹಾಳು ಮಾಡ್ತಾಳೆ ಅಂತ ಹೇಳಿ ರೂಮ್ ಒಳಗಡೆ ಇಡ್ತವ್ರೆ. ಎತ್ತಾಯ್ತು. ಇವಾಗ ಇಡ್ಲಿಗೂ ಕೂಡ ರೆಡಿ ಮಾಡ್ತಾ ಇದೀನಿ. ಬನ್ನಿ ಮಾಡ್ಬೋದು. ಇಡ್ಲಿ ಕೂಡ ಹಾಕಿಟ್ಟಿದ್ದೀನಿ. ಎಲ್ಲ ನಾನು ಬಿಸಿಗಿಟ್ಟಿದ್ದೀನಿ. ಮಾಡಬೇಕು, ಹಾಕ್ಬೇಕು. ಚಿನಿ ಹಾಗೆ ನೀರು ಕಾಯಕ್ಕಿಟ್ಟಿದ್ದೀನಿ. ಚಟ್ನಿಗೆಲ್ಲ ರೆಡಿ ಮಾಡ್ಕೋಬೇಕು. ಇಡ್ಲಿ ಕೂಡ ಆಯ್ತು. ಇಡ್ಲಿ ಇಟ್ಬಿಟ್ರೆ ಇವಾಗ ಆಗುತ್ತೆ. ಹಾಗೆ ನಿನ್ನೆ ಕಲ್ಲಂಗಡಿ ಅಂತ ತಂದಿದ್ರು ರಾತ್ರಿ. ಕಲ್ಲಂಗಡಿಯನ್ನು ಅರ್ಧ ತಿಂದು ಅರ್ಧ ಇಟ್ಟಿದ್ವಿ. ಈ ಫ್ರಿಡ್ಜ್ ಕ್ಲೀನ್ ಮಾಡೋದ್ರಿಂದ ಎತ್ಬಿಟ್ಟಿದೀವಿ. ಇವಾಗ ಎಲ್ಲ ಆದ್ಮೇಲೆ ಇವಾಗ ಮುಖಕ್ಕೆ ಇಟ್ಟಿದ್ದೀನಿ ಈಚೆ. ಇವಾಗ ಚಟ್ನಿಗೆ ಮಾಮೂಲಿ ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ ಹಾಕಿ ಪಟ ಅಂತ ಚಟ್ನಿ ಮಾಡ್ಬಿಡೋಣ. ಅಷ್ಟರಲ್ಲಿ ಇಡ್ಲಿನೂ ಕೂಡ ಆಗುತ್ತೆ, ಚಟ್ನಿ ಕೂಡ ಆಗುತ್ತೆ. 8 ಗಂಟೆ ಇವಾಗ ಆಗ್ಲೇ. ಆಮೇಲೆ ಎಣ್ಣೆಲ್ಲ ಕಟ್ ಮಾಡಿದ್ರೆ ಸರಿ ಹೋಗುತ್ತೆ. ಸುಮ್ಮನೆ ಬೆಳಕು ನೋಡಿ. ಫುಲ್ ಈಚೆ ಹೋದ್ರು ಬೆಳಕು, ಇಲ್ಲಿ ಬಂದ್ರು ಬೆಳಕು. ಹಾಗಾಗಿ ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ. ಮಾಡ್ಬೇಕು. ಈ ಕಿಟಕಿಗೆ ಕ್ಲಿಯರ್ ಆಗಿ ಕಾಣಿಸಲ್ಲ. ಹಾಕಿದ್ರು ಇನ್ನೂ ಬೆಳಕು ಹೊಡಿತದೆ ನೋಡಿ. ಇನ್ನು ಹೆವಿ ಹೊಡಿತದೆ ಬೆಳಕು. ಕೆಳಗಡೆ ಏನಾದ್ರು ಹಾಕ್ಬಿಡ್ರಿ. ಇಲ್ಲಿ ಕೆಳಗಡೆ ಇದಕ್ಕೆ ನನ್ನ ಮಾತು ಕೇಳಬೇಕು. ಕೊಡ್ತೀನಿ ಅಕ್ಕೆ ಹಸಿಗಡೆ ನಮಗೆ ಕಸ ಕೊಡ್ತೀನಿ. ನೀವು ಇಲ್ಲೇ ಇರ್ಬೇಕು. ಅಲ್ವರ್ ಹಸಿಗಡೆ ಬೈತಾರೆ ಕರ್ಕೊಂಡು ಮಕ್ಕಳನ್ನ ಅಂತ. ನೋಡ್ತಾ ಇರ್ಬೋದು. ಚಟ್ನಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಕಾಯಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಉಪ್ಪು. ಅಲ್ಲೇ ಇತ್ತಲ್ಲ ಬ್ಯಾಂಟ್, ಇದಿಷ್ಟು ಹಾಕೊಂಡು ರುಬ್ಕೋತಾ ಇದ್ದೀನಿ. ಇವಾಗ ಇದಿಷ್ಟೇನೆ ಹಾಕುವಂಥದ್ದು. ಇದಿಷ್ಟು ಹಾಕೊಂಡು ಚಟ್ನಿ ರುಬ್ಕೋತೀನಿ. ರೆಡಿ ಆಯ್ತು. ಏನ್ ನಾನು ಮಾಡ್ಬಿಡ್ಬತ್ತಿ ಚಿನ್ನ? ಮೋಟ್ರ್ ಮಾಡ್ಬಿಡ್ತೀವಿ. ನೀರ್ ಮೋಟ್ರ್ ಬಾವಿ. ನೀನೇನ್ ಬೇಡ, ಇಲ್ಲೇ ಇರು. ಅಪ್ಪ ಹೋಗ್ಲಿ. ಅಪ್ಪ ಹೋಗ್ಲಿ ಬಿಡ್ರಿ. ಇಲ್ಲೇ ಬಿಡಿ ಅವಳ. ನೀವ್ ಹೋಗ್ಲಿ. ಏನು ಏನು ಏನ್ ಮಾತಾಡೋದು? ಬಾಯ್. ನೋಡಿ, ಚಟ್ನಿ ಕೂಡ ರುಬ್ಬ ಆಯ್ತು. ಇಡ್ಲಿ ಕೂಡ ಆಫ್ ಮಾಡಿದೀನಿ. ನೋಡ್ಬೋದು. ನಾನು ಇಡ್ಲಿಗೆ ಇಲ್ಲಿ ಬಟ್ಟೆನ ಹಾಕಿ ಅದ್ರ ಮೇಲೆ ಇಡ್ಲಿ ಮಾಡಿರೋಂಥದ್ದು ಇವಾಗ ಆಗಿದೆ. ಇದನ್ನೆಲ್ಲ ಸ್ವಲ್ಪ ನೀರು ತುಂಬಿಸ್ಬಿಟ್ಟು ಎತ್ಬಿಡೋಣ. ನೋಡ್ಬೋದು, ಇಲ್ಲಿ ಎಲ್ಲ ಬಿಡಿಸಿ ಇಟ್ಟಿದ್ದೀನಿ. ಚಟ್ನಿ ಕೂಡ ರೆಡಿ ಆಗಿದೆ. ತಿಂಡಿ ರೆಡಿ ಆಯ್ತು. ಇವಾಗ ಬಾಕ್ಸಿಗೆ ಅನ್ನ ಕಲ್ಸು. ಯಾಕಲ್ಲಿ ಕೂತಿದ್ಯಾ? ನೀನು? ಬ್ರಷ್ ಮಾಡ್ದ ಅರಿ. ಹಾಯ್ ಫ್ರೆಂಡ್ಸ್, ಬನ್ನಿ ಕಾಫಿ ಕುಡಿಯೋಣ. 8 ಗಂಟೆಗೆ
8:30 ನಾಷ್ಟ ಮಾಡ್ಬಿಟ್ಟು ಕಾಫಿ ಕೊಡ್ತದೆ. ನಾಷ್ಟ ರೆಡಿ ಮಾಡ್ಬಿಟ್ಟು ಕದಾಕ್ ಒಂಚೂರು ಬೆಳಗ್ಗೆ ಜಾಸ್ತಿ ಬೆಳಕಿಲ್ಲ ಅಂತ ಎಲ್ಲ ಮನೇಲಿ ಹೇಳಿದ್ರೆ ನಮ್ಮ ಮನೇಲಿ ಬೆಳಗ್ಗೆ ಬರ್ತದೆ ವಿಡಿಯೋ ಕರೆಕ್ಟ್ ಆಗೋದಾಗ ಬನ್ನಿ ಹಂಚಿನ ನಾನು ಹಂಚಿನ ಬನ್ನಿ ಬನ್ನಿ ಫ್ರೆಂಡ್ಸ್ ಬನ್ನಿ ಫ್ರೆಂಡ್ಸ್ ಕಲ್ಲಂಗಡಿ ಹಂಚಿನ ಬರಲ್ಲ ಅದು ಅಲ್ಲಿ ಸುಮ್ಮನೆ ಕುತ್ಕೋ ಅಂತ ಹೇಳ್ತಾರೆ ನಿನಗೆ. ಚಾಕು ನೋಡಿದ್ಯಾನು ಚಾಕು ನೋಡಿದ್ಯಾ ಚುಚ್ಬಿಡ್ತೀನಿ ನೀನು ಕೂತ್ಕೊತೀನಿ ಈಗ ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್. ಸಂಜೆ ಆಗ್ಲಿ 4:15 ಆಗೈತೆ. ಇವಾಗಲೂ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ನೋಡಿದ್ರಲ್ಲ, ಲಾಗ್ ಎಲ್ಲ ಮುಗಿದ್ಮೇಲೆ ಬೆಳಗ್ಗೆಲ್ಲ ಕಲ್ಲಂಗಡಿಯನ್ನೆಲ್ಲ ತಿಂದಾದ್ಮೇಲೆ ಲಾಗ್ ಕಂಟಿನ್ಯೂ ಮಾಡಕ್ ಆಗ್ಲಿಲ್ಲ. ಯಾಕಂದ್ರೆ ಅದು ಇದು ಕೆಲಸನೇ ಆಗೋಯ್ತು ಇಲ್ಲಿವರೆಗೂ. ಫ್ರಿಜ್ ಕ್ಲೀನ್ ಮಾಡ್ಬೇಕು ಅಂತ ಹೇಳಿದ್ನ. ಫ್ರಿಜ್ ಎಲ್ಲ ತೆಗ್ದು ಸಿನಿಮಾ ಫ್ರಿಜ್ ಎಲ್ಲ ಎತ್ತಿ ಒರೆಸಿ ಕ್ಲೀನ್ ಮಾಡಿ ಎಲ್ಲ ಆಯ್ತು. ಇವಾಗೆಲ್ಲ ಜೋಣಿಸ್ಬೇಕು. ಎಲ್ಲ ತೊಳೆದು ಎತ್ತಿಕ್ಕಿಡಿದೀನಿ. ಇವಾಗೆಲ್ಲ ಜೋಣಿಸಿ ಫ್ರಿಜ್ಜಿಗೆ ಇಡ್ಬೇಕು. ನೋಡ್ಬೋದು ಇಲ್ಲೆಲ್ಲ ಹಾಕಿದೀನಿ. ಆಮೇಲೆ ಫ್ರಿಜ್ ಅಲ್ಲಿ ಇದವನ್ನೆಲ್ಲ ತೆಗ್ದು ಅಲ್ಲಿ ಗುಡ್ಡೆ ಹಾಕಿದೀನಿ. ಏನದು ಸಾಸು ಮತ್ತೆ ವಿನೆಗರ್ನ ಇಟ್ಕೊಂಡು ಆಡ್ತಾವಳೆ ಅವಳು. ಸ್ನಾನ ಮಾಡಿಸಿ ಅವಳಿಗೂ ಸ್ನಾನ ಮಾಡಿಸಿ ನಾನು ಫ್ರೆಶ್ ಆಗಿ ಬಟ್ಟೆ ಎಲ್ಲ ತೊಳೆದು ಎಲ್ಲ ಕೆಲಸ ಆದ್ಮೇಲೆ ಫ್ರಿಜ್ ಕ್ಲೀನ್ ಮಾಡ್ಕೊಂಡು ಫ್ರಿಜ್ ಎಲ್ಲ ಕ್ಲೀನ್ ಮಾಡಿ ಇವಾಗ ಫ್ರೆಶ್ ಆಗಿ ಬಂದು ಕೆಲಸ ಇದನ್ನ ಸ್ಟಾರ್ಟ್ ಮಾಡ್ತಾ ಇದೀನಿ. ಒಳಗಡೆ ಜೋಣಿಸ್ಕೊಂಡ್ಬಿಡೋಣ ಅಂತ ಇಟ್ಟು ಚಿಮ್ಮ. ಇವಾಗೆಲ್ಲನೂ ಏನೇನು ಎಲ್ಲೆಲ್ಲಿ ಇಡ್ಬೇಕು ಎಲ್ಲ ನೋಡ್ಕೊಂಡು ಇಟ್ಬಿಟ್ಟು ಅಡಿಗೆ ಮನೆನೂ ಹಾಗೆ ಕ್ಲೀನ್ ಮಾಡ್ಬಿಟ್ಟೆ. ನಾಳೆ ಶುಕ್ರವಾರ ಆಗಿರೋದ್ರಿಂದ ಸ್ವಲ್ಪ ಟೈಲ್ಸ್ ಎಲ್ಲ ಒರೆಸ್ಬೇಕು. ಟೈಲ್ಸ್ ಎಲ್ಲ ಒರೆಸಿ ಕ್ಲೀನ್ ಮಾಡಿ ಎಲ್ಲ ಆಯ್ತು. ಇವಾಗ ಫ್ರಿಜ್ ಒಳಗಡೆ ಇರೋ ಐಟಮ್ಸ್ ನ ಫ್ರಿಜ್ ಇಡ್ಬೇಕು. ಹಾಗೇನೆ ಅಡಿಗೆಗೆ ಮೂಲಂಗಿ ಐತೆ. ನೋಡೋಣ ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ನೋಡೋಣ ಏನ್ ಮಾಡೋದು ಏನು ಎತ್ತ ಎಲ್ಲ ವಿಡಿಯೋದಲ್ಲಿ ಅದ್ರ ಶೇರ್ ಮಾಡ್ಕೋತೀನಿ. ಏನೆಲ್ಲ ಲೆಂತಿ ಆದ್ರೆ ನಾನು ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಮಾಡ್ಕೋತೀನಿ. ಬನ್ನಿ ಇವಾಗ ಫಸ್ಟ್ ಸ್ಟಾರ್ಟ್ ಮಾಡೋಣ. ಫ್ರಿಜ್ ಕ್ಲೀನ್ ಆಗೈತೆ. ಓಪನ್ ಮಾಡಿ ಒಳಗಡೆ ಜೋಣಿಸ್ಬೇಕಾಗಿರೋ ಐಟಮ್ಸ್ ಎಲ್ಲ ಜೋಣಿಸ್ಬಿಡ ಮುಂಚೆನೆ ಇಟ್ಟಿದ್ದೀನಿ. ಇದು ಬಂದು ಕೊತ್ತಂಬರಿ, ಪುದೀನ, ಹಸಿಮೆಣಸಿನ್ಕಾಯಿ ಇದಿಷ್ಟು ಇಟ್ಟಿರೋಂಥದ್ದು 3 ಬಾಕ್ಸ್. ಇನ್ನೊಂದು ಬಾಕ್ಸ್ ಅಲ್ಲಿ ಇದಿಟ್ಟಿದ್ದೀನಿ. ಇನ್ನು ಬಟಾಣಿ ಹಸಿ ಬಟಾಣಿ ತಗೊಂಡು ಬಿಡಿಸಿ ಇಟ್ಟಿರೋಂಥದ್ದು. ಇದು ಮೆಶೋಲ್ ತರಿಸಿದಂಥದ್ದು. ನಾನು ತುಂಬಾ ಚೆನ್ನಾಗಿತ್ತು ಕ್ವಾಲಿಟಿ ವೈಸ್. ಫ್ರೀಯಾಗಿ ಇರ್ಬೋದು ಅಂತೇಳಿ ತರಿಸಿದೀನಿ. ಹಾಗೇನೆ ಅವಳು ತೋರಿಸ್ತಾಳೆ ಈಗ ಅಷ್ಟೇನೆ. ಇದು ಟೂಟಿ ಫ್ರೂಟಿ ಮನೇಲಿ ಮಾಡಿದಂತ ಟೂಟಿ ಫ್ರೂಟಿನ ಇಟ್ಟಿದ್ದೀನಿ. ಕೆಳಗಡೆ ಸಾಸ್ನ ಜೋಡಿಸಿದೀನಿ. ಹಾಗೆ ಇವಿಷ್ಟು ಹಾಗೆ ಸುಮ್ಮನೆ ಇಟ್ಟಿದ್ದೆ. ಹಾಲು ತರಬೇಕು ಯಾಕಂದ್ರೆ ಫ್ರಿಜ್ ಕ್ಲೀನ್ ಮಾಡೋದ್ರಿಂದ ಹಾಲು ತಂದಿರ್ಲಿಲ್ಲ. ಚಿಮ್ಮ ಇವಾಗ ಫ್ರಿಜ್ ಜಾಸ್ತಿ ಹೊತ್ತು ತೆಗ್ದು ಇಟ್ಟಕ್ಕಾಗಲ್ಲ. ಹಾಗಾಗಿ ಬೇಗ ಬೇಗ ಪಟ ಅಂತ ಜೋಡಿಸ್ಬಿಟ್ಟು ಇವಾಗ ಜೋಡಿಸ್ಬಿಡೋಣ ಬನ್ನಿ. ಹಾಗೇನೆ ಏನದು ತೋರಿಸ್ತಾಳೆ. ಏನಿದು ಕೇಳಿ ಎಲ್ಲರೂ. ಏನದು ಏನು ಅದು ಇದು ಏನು ಈಸ್ಟ್, ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರ್, ಕೇಕ್ ಏನಾದ್ರು ಮಾಡ್ಬೇಕು ಅಂದ್ರೆ ಬೇಕಲ್ವಾ, ಹಾಗಾಗಿ ಇಟ್ಟಿರುವಂತದ್ದು. ಅದ್ರ ತೋರಿಸ್ತಾವಳೆ. ಓ ನಿಮ್ಮನ್ ಕೇಳ್ತಾವಳ. ಅವ್ರಿಗೆ ಏನ್ ಗೊತ್ತಿತ್ತು ಚಿನಿಮಾ ಅವ್ರಿಗೆ ಗೊತ್ತಿಲ್ಲ ಚಿನ್ನಿ. ನಾವ್ ಹೇಳ್ಬೇಕು ಬಾ ಈ ಕಡೆ ಬಾ. ಜೋಡ್ಸನ ಬಾ. ಪಟಾಪಟ್ನಿ ನೀನ್ ಈ ಕಡೆ ಕೂಚು. ಈಗ ಹಾಗೇನೆ ಜೋಡಿಸ್ಕೊಡ್ತೀನಿ ಬೇಗ ಬೇಗ. ಹಾಗೆ ಇದು ನನ್ನ ಮಗಳಿಗೆ ಅಂಗನವಾಡಿಲಿ ಇದು ಮಿಲ್ಕ್ ಪೌಡರ್ ಕೊಡ್ತಾರೆ, ಹಾಲಿನ ಪೌಡರ್. ಅದನ್ನ ಇಟ್ಕೊಂಡಿನಿ. ಯಾಕೆ ಸಾಯಂಕಾಲ ಬೇಕಾಗುತ್ತೆ ಅಲ್ವಾ, ಏನಾದ್ರು ಸ್ವೀಟ್ ಮಾಡ್ಬೇಕು ಅಂದಾಗ. ಚಿನ್ನಿ ಬಾ ನೀನ್ ಈ ಕಡೆ ಬಾ. ಸ್ವೀಟ್ ಏನಾದ್ರು ಮಾಡ್ಬೇಕು ಅಂದಾಗ ಬೇಕಾಗುತ್ತೆ ಅಂತೇಳಿ ಇಟ್ಕೊಂಡಿದೀನಿ. ಬನ್ನಿ ಇವಾಗ ಟೊಮೊಟೊ ತಗೊಂಡಿದ್ದಂಥದ್ದು. ಟೊಮೊಟೊ ರೇಟ್ ಜಾಸ್ತಿ ಆಗ್ಬಿಟ್ಟಾಯ್ತು ಇವಾಗ. ನಾನು ಟೊಮೊಟೊನ ಇಲ್ಲೇ ಹಾಕ್ಬಿಡ್ತೀನಿ. ಹಾಕಲ್ಲ, ಹೀಗೆ ಇಡ್ತೀನಿ ಹಂಗೇನೆ. ಚಿನ್ನಿ ತೋರಿಸ್ತಾಳೆ ನೋಡಿ ನಿಮ್ಗೆ ಎಲ್ಲರಿಗೂ ಏನದು ಅಂತ ಕೇಳ್ತಾಳೆ. ಹಾಗೆ ಇನ್ನೊಂದೆರಡು ಟೊಮೊಟೊ ಸೇರಿಸಿ ಹಾಕಿ ಇಟ್ಬಿಡ್ತೀನಿ. ಸಾಸ್ ಕೊಡು. ಸಾಸ್ ಇದು ವಿನೆಗರ್, ಇದು ಸಾಸ್ ಐಟಮ್ಸ್ ಎಲ್ಲ ಇಡ್ತಾ ಇದೀನಿ.
ಅದು ಕ್ಯಾರೆಟ್ ಎಲ್ಲ ಕ್ಲೀನ್ ಮಾಡಿ ಇಟ್ಟಿರೋದ್ರಿಂದ ಹಾಗೆ ಕವರ್ ಕಟ್ಟಿದ ತಕ್ಷಣ ಎಲ್ಲ ಕ್ಲೀನ್ ಆಗಿ ಎಲ್ಲ ಸ್ವಲ್ಪ ಹಾಳಾಗಿರೋದನ್ನೆಲ್ಲ ಎಲ್ಲ ಕ್ಲೀನ್ ಆಗಿ ಕವರ್ ಕಟ್ಟಿ ಇಟ್ಬಿಡ್ತೀವಿ. ಹಾಗಾಗಿ ಹಾಗೆ ಹುಳಿಕಾಯಿ ಚಿನ್ನ ಹುಳಿಕಾಯಿ ಕೊಡು. ಹುಳಿಕಾಯಿ ವೆರಿ ಗುಡ್. ಇದು ಹುಳಿಕಾಯಿ ಅಷ್ಟೇ ಎಲ್ಲ ಇದಾಗಿ ಫ್ರೆಶ್ ಆಗಿದೆ. ಹಾಗಾಗಿ ಹುಳಿಕಾಯಿ ಇಡ್ತಾ ಇದೀವಿ. ನೆಕ್ಸ್ಟ್ ಇದು ಗೆಡ್ಡೆಕೋಸು. ಗೆಡ್ಡೆಕೋಸನ್ನು ಕೂಡ ಕಡವಾರಲ್ಲಿ ಇದು ಬದನೆಕಾಯಿ ಹಾಗೆ ಮೂಲಂಗಿ. ಬದನೆಕಾಯಿ ಮೂಲಂಗಿನೂ ಕೂಡ ಇಡ್ತಾ ಇದ್ದೀನಿ. ಬೇಕಾಗುತ್ತೆ ಅಂತ ತಂದು ಇಟ್ಕೊಂಡಿದ್ದೀನಿ ಎಲ್ಲ ನಾನು. ಇದು ಹೇಳಿದೆಲ್ಲ ಮುಂಚೆ ಬೇಕಿಂಗ್ ಎಲ್ಲರೂ ಇದನ್ನು ಕೂಡ ಇಲ್ಲೇ ಇಟ್ಕೊಳ್ತೀನಿ. ಶುಂಠಿ ಕೊಡ್ತೀನಿ. ಶುಂಠಿ ಅದು ಪೌಡ್ರು ನಾನು ಈ ತರ ಬುಟ್ಟಿಲಿ ಯಾವ್ದಾದ್ರು ಇದಾಗುತ್ತೆ ಅದನ್ನೆಲ್ಲ ಇಟ್ಕೊಂಡಿದ್ದೀನಿ. ಶುಂಠಿ ಇಡಿಸಿ ನೋಡಿ ಈ ತರ ಬುಟ್ಟಿಲಿ ಈಸಿಯಾಗಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಬೇಕಂತ ಹೇಳ್ಕೊತೀನಿ ಹಾಗೆ ಇರ್ತೀನಿ. ಏನ್ ಜಾಸ್ತಿ ಯಾವಾಗ್ಲೂ ಯೂಸ್ ಮಾಡೋದಲ್ಲ. ಹಾಗಾಗಿ ಚಿನ್ಮ ಇದು ಕಾಳುಗಳು ಇದು ಮೊಳಕೆ ಕಟ್ತೀನಿ ಇವತ್ತು. ಅವತ್ತು ಫುಲ್ಲು ಎಲ್ಲ ಮಾಡಿ ಇಟ್ಟಿದ್ದೆ ತಣಿಕಾಳು ಎಲ್ಲಾನು. ಹುಳ್ಳಿಕಾಳಿಲ್ಲ ಅಂತ ಹೇಳಿ ಮೊಳಕೆ ಕಟ್ಟಿರ್ಲಿಲ್ಲ. ಹಾಗಾಗಿ ಚಿನ್ನ ಬಾ ಹುಳ್ಳಿಕಾಳಿಲ್ಲ ಅಂತ ಹೇಳಿ ಮೊಳಕೆ ಕಟ್ಟಿರ್ಲಿಲ್ಲ. ಹಾಗಾಗಿ ಮೊಳಕೆ ಕಟ್ಟಿರ್ಲಿಲ್ಲ. ಇದು ಹುಳ್ಳಿಕಾಳು ತಗೊಂಡಿದ್ದೀನಿ, ಮೊಳಕೆ ಕಟ್ಟಬೇಕು. ಹಾಗೆ ಮಿಕ್ಕಿರೋ ಕಾಳು ಇದು ಕಾಳನ್ನೆಲ್ಲ ಇಡ್ತೀನಿ. ಕಾಳು, ಕೊಬ್ಬರಿ, ಹುಣಸೆ ಹಣ್ಣು, ಕೊಬ್ಬರಿ, ಕಾಳು ಕಾಳು ಕೊಬ್ಬರಿ ಹಾಗೆ ಬೆಲ್ಲ. ಇದಿಷ್ಟು ಕೆಳಗಡೆ ಸ್ಟೆಪ್ ಅಲ್ಲಿ ಇಟ್ಟಿರ್ತೀನಿ. ಟೊಮೆಟೊ ಹಣ್ಣು ಈಗ ಕಾಯಿನ ಇಲ್ಲೇ ಇಡ್ತಾ ಇದೀನಿ ನಾನು. ಶುಂಠಿನ ಕೂಡ ಒಂದು ಕವರ್ ಹಾಕಿ ಮತ್ತೆ ಶುಂಠಿ ಖಾಲಿ ಆಗೈತೆ ತರಬೇಕು. ಬಟಾಣಿ ಹಸಿ ಬಟಾಣಿ ಅಂತ ಹೇಳಿದ್ನಲ್ಲ, ಹಸಿ ಬಟಾಣಿ, ಹೂವ, ಇದು ಕೊತ್ತಂಬರಿ ಸೊಪ್ಪು. ಇಲ್ಲಿ ಇರೋದ್ರಿಂದ ಇನ್ನೊಂದು ಸ್ವಲ್ಪ ಜಾಸ್ತಿ ಇತ್ತು ಅಂತೇಳಿ ಇಟ್ಟಿರುವಂತದ್ದು. ಇಷ್ಟೇ ಫ್ರಿಜ್ಜಲ್ಲಿ ಇರುವಂತ ಐಟಮ್. ಕೊಡ್ಸಿಮ್ಮ ಇವಾಗ ಇಟ್ಟಿದ್ದೀನಿ. ಬನ್ನಿ ತೋರಿಸ್ತೀನಿ ನಿಮಗೂ ಕೂಡ. ಇಷ್ಟೇ ಐಟಮ್ಸ್, ಜಾಸ್ತಿ ಇಲ್ಲೇನು ಇಟ್ಟಿಲ್ಲ. ನೋಡ್ಬೋದು ಇಲ್ಲೇನು ಇಟ್ಟಿಲ್ಲ. ಹಾಗೆಯೇ ಇಲ್ಲಿ ಫ್ರಿಜ್ಜಲ್ಲಿ ಜೋಡಿಸಿದ್ದೀನಿ. ಕಾಣಿಸ್ತಿದ್ಯಾ? ಹಾಂ ಕಾಣಿಸ್ತಿದೆ. ಇನ್ನ ಕಾಣಿಸ್ತಿದೆ. ಇದಿಷ್ಟು ಅಂತಾನೆ ಹೇಳ್ಬೋದು. ಹಿಂಗಿಟ್ಟಿದ್ದೀನಿ. ಕೆಳಗಡೆ ಟೊಮೊಟೊನು ಹೀಗಿಟ್ಟಿದ್ದೀನಿ ಅಷ್ಟೇ. ತರಕಾರಿ ಎಲ್ಲ ಇದೆ, ಹಾಗಾಗಿ ಏನು ತಂದಿಲ್ಲ ಇವಾಗ. ಆಲ್ಮೋಸ್ಟ್ ಎಲ್ಲ ಚಿನ್ನ ಇವಾಗ ಫ್ರಿಜ್ ಕೂಡ ಕ್ಲೀನ್ ಆಯ್ತು. ಇವಾಗ ಚಿನ್ನಿ ಅದು ಬೇಕು, ಕಾಳು ನೆನ್ಸಕ್ಬೇಕು. ಇದು ಮೊಳಕೆ ಕಟ್ಟಬೇಕು. ಮೊಳಕೆ ಕಟ್ಟೋಣ. ಹಾಗೇನೆ ಈ ಲಾಗ್ನ ಚಿನ್ನಿ ಇವಳಂತೂ ಏನು ಬಿಡಲ್ಲ. ಹಾಗಾಗಿ ನಾನು ಈ ಲಾಗ್ನ ಕಂಟಿನ್ಯೂ ಮಾಡಿದೀನಿ. ನೋಡೋಣ ಸಾಯಂಕಾಲ ಆದ್ರೆ ಕಂಟಿನ್ಯೂ ಮಾಡ್ತೀನಿ. ನಮ್ಮ ಮನೇಲಿ ಬೀಳುತ್ತೆ ಅನ್ಸುತ್ತೆ ಜಾಸ್ತಿ. ಯಾರು ಅದು? ಅಜ್ಜಿ ಹತ್ರ ಮಾತಾಡ್ತಿದ್ಯಾ? ಮಾತಾಡು. ಸಿಕ್ಕಾಬಿಟ್ಟೆ ಮಾತೆಲ್ಲ ಜಾಸ್ತಿ ಕಲ್ತ್ಕೊಂಡ್ಬಿಟ್ಟವಳೆ ಇವಾಗ. ಏನು ಅಮ್ಮ ದೇವ್ರೆ, ಯಾರನ್ನೂ ಬಿಡಲ್ಲ ಅಂತಾಳೆ. ಹೆಂಗ್ ಬೇಕ ಹಂಗೆ ಮಾತಾಡ್ತಾಳೆ. ಮನೇಲೆಲ್ಲ ಫುಲ್ಲು ಎಣ್ಣೆ ಮಾಡಿ ಇಕ್ಕೊಳೆ.
ನೋಡಿ ನನ್ನ ಮಗಳು ಡ್ಯಾನ್ಸ್ ಮಾಡ್ತಾರೆ ನೋಡಿ, ಚೆನ್ನಾಗಿ ಮಾಡ್ತಾರೆ. ಮಾಡ್ಸಿನ್ಮ ಡ್ಯಾನ್ಸ್ ಮಾಡ್ಸಿನ್ಮ ನೋಡಿ ಅಣ್ಣ ಹೆಂಗ್ ಮಾಡೋದು. ಮಾಡ್ಸಿನ್ಮ ಡ್ಯಾನ್ಸ್ ಮಾಡ್ ಬಾಯ್ ಮಾಡ ಎದೋ ಮೇಲೆ ಬೇಗ. ಡ್ಯಾನ್ಸ್ ಮಾಡು. ಇಲ್ಲಿ ನಿಂತ್ಕೊಂಡ್ ಮಾಡ್ಬೇಕಂತೆ ಅವರೆಲ್ಲ. ನೀನ್ ಗುಡ್ ಗರ್ಲ್ ಡ್ಯಾನ್ಸ್ ಮಾಡ್ತಾರೆ ಅಂತ ಹೇಳ್ತಾರೆ. ಮಾಡು. ಮಾತಾಡು. ಮಾಡೋಣ ಡ್ಯಾನ್ಸ್ ನೀನು. ನೋಡಿದ್ರಲ್ಲ ಈ ತರ ಅವಳ ಡ್ಯಾನ್ಸ್. ಹಾಗೇನೆ ಲಾಗ್ನ ಬೆಳಗ್ಗೆಲ್ಲ ನೋಡಿದ್ರ. ಇದಿಷ್ಟು ಫ್ರಿಡ್ಜ್ ಕ್ಲೀನ್ ಮಾಡಿದಾಯ್ತು. ಇವಾಗ ಎಲ್ಲಾ ಕೆಲಸ ಆಯ್ತು. ಅಡ್ಗೆನು ಚಿನ್ಮಾ ನಾನು ಎತ್ತಿದ್ರೆ ಅವಳು ಎತ್ತಿರ್ತಾಳೆ. ಅಡ್ಗೆನು ಕೂಡ ಮಾಡ್ಬೇಕು. ಏನ್ ಸಾಂಬಾರ್ ಮಾಡೋದು, ಅದೇ ಮೂಲಂಗಿ ಐತೆ ಅಂತ ಹೇಳಿದ್ನಲ್ಲ, ಮೂಲಂಗಿ ಸಾಂಬಾರ್ ಮಾಡೋದು. ಇಲ್ಲಾಂದ್ರೆ ಸ್ವಲ್ಪ ರೊಟ್ಟಿ ತರ ಹಾಕಿ ಅದು ಮಾಡೋದು, ಏನ್ ಮಾಡೋದು ಗೊತ್ತಿಲ್ಲ. ನೋಡೋಣ. ಸ್ಪೆಷಲ್ ಆಗಿ ಮಾಡಿದ್ರೆ ಶೇರ್ ಮಾಡ್ಕೋತೀನಿ. ಹಾಗೇನೆ ವಿಡಿಯೋನು ಕೂಡ ಕಂಟಿನ್ಯೂ ಮಾಡ್ತೀನಿ ಅಂತಾನೆ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಇವಾಗ ಆಕ್ಚುಲಿ ಎಲ್ಲ ಕೆಲಸ ಆಗೈತೆ. ಪಾತ್ರೆ ತೊಳೆದಾಗೈತೆ, ಮನೆ ಒರೆಸಿ ಗಿನೆ ಒರೆಸಿ ಎಲ್ಲ ಆಯ್ತು. ನಾಳೆ ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ಅಮ್ಮನೂ ಕೂಡ ಅವಳಿಗೆ ಕೆಮ್ಮು ಆಗಿತ್ತು ಅಂತ ಹೇಳ್ಬಿಟ್ಟು ಅದು ಪತ್ರೆ ಮತ್ತೆ ಎಲ್ಲ ತುಳಸಿ ಎಲ್ಲ ತಗೊಂಡ್ ಬಂದಿದ್ರು. ಅವ್ರ ಜೊತೆ ಹಂಗೆ ವಿಡಿಯೋ ಮಾಡ್ತಾ ಇದ್ದೆ. ಥ್ಯಾಂಕ್ ಯು ಸೊ ಮಚ್.